ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಇವತ್ತು ನಾವು ನೋಡುವಂಥ ಟಾಪಿಕ್ ಟು ಪ್ರೊನೌನ್ಸಿಯೇಷನ್ ಆಫ್ ದ ವರ್ಡ್ ಟಿ ಎಚ್ ಇ. ಟು ಪ್ರೊನೌನ್ಸಿಯೇಷನ್ ಆಫ್ ದ ವರ್ಡ್ ಟಿ ಎಚ್ ಇ. ಟಿ ಎಚ್ ಇಯನ್ನು ನಾವು ಕೆಲವೊಮ್ಮೆ ದ ಅಂತ ಸೌಂಡ್ ತೆಗಿತೇವೆ, ಕೆಲವೊಮ್ಮೆ ದಿ ಅಂತ ಸೌಂಡ್ ತೆಗಿತೇವೆ. ಅದು ಯಾಕೆ ಅಂತ ಇಲ್ಲಿ ನಾವು ನೋಡುವ. ವವಲ್ ಯಾವುದು? ಎ, ಇ, ಐ, ಒ, ಯು ಇದಿಷ್ಟು ವವಲ್. ಬಾಕಿ ಉಳಿದಂಥ ಲೆಟರ್ಸನ್ನು ನಾವು ಕಾನ್ಸನೆಂಟ್ಸ್ ಲೆಟರ್ಸ್ ಅಂತ ಕರಿತೇವೆ. ವವಲ್ ಅಂತ ಹೇಳಿದರೆ ಸ್ವರ, ಕಾನ್ಸನೆಂಟ್ಸ್ ಅಂತ ಹೇಳಿದರೆ ವ್ಯಂಜನಾಕ್ಷರಗಳು. ಈಗ ಟಿ ಎಚ್ ಇನ ನಂತರ ಕಾನ್ಸನೆಂಟ್ಸ್ ಲೆಟರ್ಸ್ ಅಲ್ಲಿ ಇದ್ದರೆ ಅಲ್ಲಿ ನಾವು ದ ಸೌಂಡ್ ತೆಗಿಬೇಕು. ದ ಮೂನ್, ದ ಡಾಕ್ಟರ್, ದ ಗ್ರಾಸ್ ಹಾಪರ್. ಇಲ್ಲಿ ಮೂನ್ ಎಂ ಎಂಬುದು ಕಾನ್ಸನೆಂಟ್ಸ್, ಇಲ್ಲಿ ಡಿ ಎಂಬುದು ಕಾನ್ಸನೆಂಟ್ಸ್, ಇಲ್ಲಿ ಜಿ ಎಂಬುದು ಕಾನ್ಸನೆಂಟ್ಸ್. ಕಾನ್ಸನೆಂಟ್ಸ್ ಲೆಟರ್ಸ್ಗಳು ವರ್ಡಿನ ಮೊದಲು ಇದ್ದರೆ ಅಲ್ಲಿ ನಾವು ದ ಮೂನ್, ದ ಡಾಕ್ಟರ್, ದ ಗ್ರಾಸ್ ಹಾಪರ್, ದ ಸೌಂಡ್ ತೆಗಿಬೇಕು. ಅದೇ ವರ್ಡಿನ ಮುಂದುಗಡೆ ವವಲ್ ಲೆಟರ್ಸ್ ಇದ್ದರೆ, ಅದೇ ಎ, ಇ, ಐ, ಒ, ಯು ಲೆಟರ್ಸ್ಗಳು ಇದ್ದರೆ ಅಲ್ಲಿ ನಾವು ದಿ ಸೌಂಡ್ ತೆಗಿಬೇಕು. ದಿ ಅರ್ತ್, ದಿ ಇಂಜಿನಿಯರ್, ದಿ ಆ್ಯಂಟ್, ಈ ರೀತಿ. ಸೊ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅಂತ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದರ ಜೊತೆಗೆ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಥ್ಯಾಂಕ್ ಯು.